हाय गाइस, वेलकम बैक टू मई चैनल। एलू हेगिदीरा? आई होप एला चेन्नागिदीरा अंत अंदुकोंतीनी। बन्नी ई वीडियोदल्ली नानु बीट्रूट रसम ना माड्ता इदीनी, नोडिकोंडु बरोण बन्नी। सो इवाग ओंदु पात्रेगे नानु ओंदु 2 टेबल स्पून एण्णे हाकोंडु स्वल्प जीरिगे स्वल्प सासिवे ओंदु कट्टि कर्पेवु हागे जज्जि इट्कोंडंत ओंदु 3 निंद 4 इस्लो बेळ्ळुळ्ळि हागे ओंदु 3 4 उद्दद कट् माडिकोंडंत हसिमेणसिनकायि हाकोंडु नीटागि फ್ರೈ ಮಾಡ್ಬಿಟ್ಟು ಹಾಗೆ ಅದರಿಂದನೇ ಓನ್ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡು ಒಂದು ಚಿಟಿಕೆಯಷ್ಟು ಅರಶಿನ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೋತೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಬೇಯುತ್ತೆ. ಸೊ ಸ್ವಲ್ಪ ಮೆತ್ತ ಮೆತ್ತಗಾದ್ರೆ ಸಾಕು ಟೊಮೆಟೊ. ಇದು ಹಾಕ್ತಿದ್ದಂಗೆನೆ ಇದಕ್ಕೆ ನಾನು ಕಾಯಿ ತುರಿ ಹಾಕೋತೀನಿ. ಇದು ಕೂಡ ಹಾಕ್ಕೊಂಡು 1 ನಿಮಿಷ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾನು ಬೀಟ್ರೂಟ್ನ ಬೇಯಿಸಿ ಬಸ್ತಿ ಇಟ್ಕೊಂಡಂಥ ನೀರನ್ನ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾಗ್ತಿದ್ದಂಗೆ ಬೇಳೆಕಟ್ಟು ಅಂದರೆ ಬೇಳೆ ತೊಗರಿ ಬೇಳೆನ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಬೇಳೆಕಟ್ಟು ಸಹ ಹಾಕೋತಿದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಲ್ಲಿ ಹುಣಸೆಹಣ್ಣು ತೊಗೊಂಡು ನೆನೆಸ್ಕೊಂಡಿದ್ದೆ. ಸೊ ನೋಡಿ, ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಉದುರಿಸ್ಬಿಟ್ಟು ಇವಾಗ ಇದಕ್ಕೆ ಇಷ್ಟೇ ಐಟಮ್ಸು. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ತೆಳು ಮಾಡ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ತೆಳುವಲ್ಲಿ ಇರಬೇಕು. ಇದು ಚೆನ್ನಾಗಿ ಕುದಿದ್ರೆ ಬೀಟ್ರೂಟ್ ರಸಮ್ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ ಕಾಂಬಿನೇಷನ್ನು. ಐ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಇಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈ ಟೈಮೇ ನೋಡ್ಕೊಬಿಡಿ, ಉಪ್ಪು ಖಾರ ಎಲ್ಲ ನಿಮ್ಗೇನೋ ಬೇಕು ಅನಿಸಿದ್ರೆ ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಕಮ್ಮಿ ಇತ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.